ರಚಿಸಿದಯುವ ವೇದಿ ಪವಿತ್ರರು ಇಂದ್ರಿಯರೇ. ಪ್ರಾಣಮುಖರನ್ನು ರಚಿಸಿದಯುವ ವೇದಿ ಪವಿತ್ರರು ಇಂದ್ರಿಯರೇ. ಕೋಡಿಯನೇ ಪರಿತಾಳನ ನಾನದು, ಕೋಡಿಯನೇ ಪರಿತಾಳನ ನಾನದು. ಜಾಣನಾದನು ಕುರುಪತಿಯೋ, ಜಾಣನಾದನು ಕುರುಪತಿಯೋ, ಜಾಣನಾದನು ಕುರುಪತಿಯೋ. ಪರಮೇಶ್ವರನ ವರಬಲದಿಂದ ಭೀಮ, ಯುಧಿಷ್ಠಿರ, ನಕುಲ ಸಹದೇವರನ್ನು ತಡೆದು ಬಿಟ್ಟೆನು. ಈ ಅಲ್ಪ ಭೀಮನಿಗೆ ಪರಾಜಯವನ್ನು ಹೊಂದಬೇಕಾಯಿತು. ದ್ರೋಣರ ಸಮ್ಮುಖದಲ್ಲಿ ನಾವು 7 ಜನರು 7 ಬಾರಿ ಆಕ್ರಮಣ ಮಾಡಿದರು, 7 ಬಾರಿ ಸೋತೆವು. ಬಲಾಭಿಮನ್ಯು ಬಲ ಈ ಬಾರಿ ನಮ್ಮಿಬ್ಬರಲ್ಲಿ ಒಬ್ಬರು ಹತಲಾಗಿರಬೇಕು. ನನ್ನ ಹೊಡೆದವನು ತಾಳಲಾರದೆ ಎಲ್ಲಿಯೂ ಎದುರಾದೆಯ ನಿಲ್ಲಕ್ಕೆ ನಿಲ್ಲನಾಗು. ಯುದ್ಧಕ್ಕೆ ಪಾಂಡವ ವೀರಾಗ್ರಣಿ, ನಿನ್ನನ್ನು ಮಗನಾಗಿ ಪಡೆದ ನನ್ನ ತಮ್ಮ ಪಾರ್ಥ ನಿಜಕ್ಕೂ ಧನ್ಯನು. ಇನ್ನು ನಿನ್ನಿಂದಲಾದರೂ ಈ ಕುರುಪಾಂಡವರ ಬೇಸ ಅಳಿಸಿ ಹೋಗಿ ಹಸ್ತಿನಾಪುರದ ಕೋಟೆಯ ಶಿಖರದ ಮೇಲೆ ಶಾಂತಿ ಧ್ವಜವು ಹಾರಾಡಲಿ. ಕಾಕುಮಾರ ನನ್ನನ್ನು ಆಲಂಗಿಸು. ಏನು ಹಸಿದ ಎಬ್ಬುಲಿ ಎಂದ ಕೆರಳಿ ನಿಂತ ಈ ಕೇಸರಿಯು ಪಶುವಾಯಿತಲ್ಲ. ಆಶ್ಚರ್ಯ, ಪರಮಾಶ್ಚರ್ಯ. ಇದು ನಿಜವೇ ದೊಡ್ಡಪ್ಪ? ಹೌದು ಮಗು, ನಂಬಲೇ ದೊಡ್ಡಪ್ಪ. ನಂಬು ಮಗು. ಹಿಡೀರಿ. ಹತನಾದೆನೋ. ಓ ರಾಜಕುಮಾರ, ನಿನ್ನ ವಿಧಿಯ ಬರವು ಈಗಾಯಿತೆ. ಸಾಲಂಕೃತವಾಗಿ ಈ ರಣಭೂಮಿಯಲ್ಲಿ ಮಣ್ಪಾಲಾಗಬೇಕಾಯಿತೆ. ವಿಧಿಯೇ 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 ಬದುಕಬೇಕು ಎಂಬ ಆಸೆ ನಿನಗಿಲ್ಲದಾಯಿತಲ್ಲ. ಸುಖ ಶಾಂತಿ ನೆಮ್ಮದಿಯಲ್ಲ, ಮಣ್ಣಾಗಿ ಹೋಯಿತಲ್ಲ. ಬದುಕಬೇಕು ಎಂಬ ಆಸೆ ಬಳ್ಳಿಯಂತೆ ಹಬ್ಬಿದ ನೀನು, ಹೂವಿನಂತೆ ಹರಳಿದ ನೀನು. ಬಳ್ಳಿಯಂತೆ ಹಬ್ಬಿದ ನೀನು, ಹೂವಿನಂತೆ ಹರಳಿದ ನೀನು. ಸುಖ ಶಾಂತಿ ನೆಮ್ಮದಿಯಲ್ಲ, ಮಣ್ಣಾಗಿ ಹೋಯಿತಲ್ಲ. ಸುಖ ಶಾಂತಿ ನೆಮ್ಮದಿಯಲ್ಲ, ಮಣ್ಣಾಗಿ ಹೋಯಿತಲ್ಲ. ಬದುಕಬೇಕು ಎಂಬ ಆಸೆ ನಿನಗಿಲ್ಲದಾಯಿತಲ್ಲ. ಸುಖ ಶಾಂತಿ ನೆಮ್ಮದಿಯಲ್ಲ, ಮಣ್ಣಾಗಿ ಹೋಯಿತಲ್ಲ. ಬದುಕಬೇಕು ಎಂಬ ಆಸೆ. ನೂರಾರು ಕನಸುಗಳಿಂದ ನಾ ಬಯಸಿ ಬಂದಿಯನಲ್ಲ. ನೂರಾರು ಕನಸುಗಳಿಂದ ನಾ ಬಯಸಿ ಬಂದಿಯನಲ್ಲ. ಸುಖ ಶಾಂತಿ ನೆಮ್ಮದಿಯಲ್ಲ, ಮಣ್ಣಾಗಿ ಹೋಯಿತಲ್ಲ. ಸುಖ ಶಾಂತಿ ನೆಮ್ಮದಿಯಲ್ಲ, ಮಣ್ಣಾಗಿ ಹೋಯಿತಲ್ಲ. ಬದುಕಬೇಕು ಎಂಬಾಸೆ, ಬದುಕಬೇಕು ಎಂಬಾಸೆ, ಬದುಕಬೇಕು ಎಂಬಾಸೆ.
ಹಿರಿದುಕೊಂದಿರಾ? ನೀವೆಲ್ಲರೂ ಮನುಷ್ಯರಲ್ಲ, ಕುರುಕುಲದ ಕಳಂಕ ಸ್ವರೂಪರು. ನನ್ನ ನನ್ನ ರಕ್ತದಲ್ಲಿ ಬಿಸಿ ರಕ್ತ ಇರುವುದರಿಂದ ಈ ಯುದ್ಧದಲ್ಲಿ ಹೋರಾಡಿಯೇ ಸಾಯುವುದು. ಅಯ್ಯೋ ಮಗನೇ, ನಾನು ಎಷ್ಟು ವಿಧವಾಗಿ ಬೇಡವೆಂದು ಕೇಳಿಕೊಂಡರು, ಕೊನೆಗೂ ಕೇಳದೆ ಬಂದು ಹತನಾಗಿ ಹೋದೆಯಾ? ನಿನ್ನ ತಂದೆಯು ಬಂದು ನನ್ನ ಮಗನೆಲ್ಲಿ ಎಂದು ಕೇಳಿದರೆ ನಾನೇನು ಉತ್ತರ ಕೊಡಲಿ? ನಿನ್ನ ತಾಯಂದಿರಾದ ಸುಭದ್ರಾ ದ್ರೌಪದಿಯನ್ನು ಹೇಗೆ ತಾನೇ ಸಮಾಧಾನ ಪಡಿಸಲಿ? ಹಾ ಕಂದ, ಅಭಿಮನ್ಯು ಆ ಸೈಂಧವನ ಉಗ್ರ ಅಚಲ ವರದಿಂದ ನಾನನ್ನು ತಡೆದು ಬಿಟ್ಟಿತು. ಇಲ್ಲದಿದ್ದರೆ ಆ ಕೌರವರ ಕೂಟದಲ್ಲಿ ಗಂಡೊಂದು ಪಿಳ್ಳೆಯನ್ನು ಬಿಡದಂತೆ ಕೊಂದೇ ತೀರುವೆನು ಕಂದ, ಕೊಂದೇ ತೀರುವೆನು. ಕುಮಾರ ಕುಮಾರ, ನಮ್ಮನ್ನು ಬಿಟ್ಟು ಹೊರಟು ಹೋದೇನಪ್ಪ. ನಾವೆಲ್ಲ ಇದ್ದು ಕಂಡು ನಿನ್ನನ್ನು ಕುಮಾರ ಕುಮಾರ. ಕುಮಾರ ಅಭಿಮನ್ಯು, ಕರುಣೆ ಇಡದೆ ತೃಣವಾಗಿ ಕತ್ತರಿಸಿದರೆ ಈ ನಿನ್ನ ದೇಹವನ್ನು ಆ ದುರ್ಮದಾಂಧರು, ಅಯ್ಯೋ ಕುಮಾರ, ದಾನವರೂ ಮಾಡದ ಏಯ ಕೃತ್ಯವನ್ನು ಮಾಡಿದರೆ ಕುಮಾರ. ಎಲ್ಲಿ ನನ್ನ ಮಗನನ್ನು ಕೊಂದ ಆ ಪಾಪಿಗಳ ತಂಡ? ಎಲ್ಲಿ ನನ್ನ ಮಗನನ್ನು ಕೊಂದ ಆ ಕೌರವ ಕೂಟ? ಏಕೆ ಧರ್ಮರಾಯನ ಧರ್ಮನಿಷ್ಠೆಯು ನಂದಿ ಹೋಯಿತೆ? ಈ ಭೀಮಸೇನನ ಬಾಹುಬಲ ಭಂಗಿಯು ಭಗ್ನವಾಗಿ ಹೋಗಿದೆ. ಈ ನಕುಲ ಸಹದೇವರು ಶರಸಂಧಾನಗಳು ಎಲ್ಲಿ ಹೋಯಿತು? ಏಕೆ ಏಕೆ ನನ್ನ ಮಗನನ್ನು ಯಾರು ಉಳಿಸಲಾರೆ ಹೋದರೆ? ಕಂದ, ಮಗನೇ ಅಭಿಮನ್ಯು.
ದೂರಕ್ಕೆ ಕಂದ ಮಗನೇ ಕುವರ ಮಡಿದು ಹೋದೆಯ ಕಂದ ಮಡಿದು ಹೋದೆಯ ಎಲೆಲೋ ಸೇಂಡ ಎಲ್ಲಿ ಅಡಗಿರುವೆ ಭೂಮಿಯಲ್ಲಿ ಗಿರಿಯಲ್ಲಿ ಸ್ವರ್ಗ ಮೃತ್ಯು ಪಾತಾಳಗಳಲ್ಲಿ ನೀನ್ ಎಲ್ಲ ಅಡಗಿದೆ ಅಂತಾರೆ ನಿನ್ನನ್ನು ಬಿಡುವುದಿಲ್ಲ ನಾಳೆ ಸೂರ್ಯ ಅಸ್ತಮಾನದೊಳಗಾಗಿ ನಿನ್ನನ್ನು ಸಂಹರಿಸಿ ನಿನ್ನ ಹೃದಯದ ಬಿಸಿ ರಕ್ತದಿಂದ ನನ್ನ ಮಗನ ಆತ್ಮಕ್ಕೆ ಶಾಂತಿಯನ್ನುಂಟು ಮಾಡುತ್ತೇನೆ ಇದೇ ಪ್ರಾರ್ಥನೆ ಪ್ರತಿಜ್ಞೆ ಒಂದು ವೇಳೆ ಈ ಪ್ರತಿಜ್ಞೆಯನ್ನು ಭಂಗ ಹೊಂದಿದ್ದಲ್ಲಿ ಆ ಕೂಡ ನಾನು ಚಿತೆಯಲ್ಲಿ ಬಿದ್ದು ಆತ್ಮಹತ್ಯೆಯನ್ನು ಮಾಡಿಕೊಳ್ಳುತ್ತೇನೆ ಇದು ಸತ್ಯ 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 ಕಾರಣ ಸರಿಯಾದ ಸಮಯಕ್ಕೆ ಬಂದಿರುವೆ ಇದೋ ಈ ಪಾಶುಪದಾಸ್ತ್ರವನ್ನು ಬಿಡುವನ್ನು ಸಹಿಸಿಕೋ ಎಲ್ಲೋ ಅರ್ಜುನ ಈ ಪೊಳ್ಳು ಮಾತುಗಳಿಂದ ಏನು ಪ್ರಯೋಜನ ಸರ್ಪಾಸ್ತ್ರ ಬಿಡುವನು ಸಹಿಸಿಕೋ ಅರ್ಜುನ ತಲೆತಗ್ಗಿಸು ಓಹೋ ವಾಸುದೇವನು ಅರ್ಜುನ ರಕ್ಷಿಸಿಬಿಟ್ಟನು ಇದೇ ಸಮಯಕ್ಕೆ ನನ್ನ ರಥದ ಗಾಲಿಯು ಮಳ್ಳಿಯಲ್ಲಿ ಓದ್ತಿರೋದು ಅರ್ಜುನ ಸ್ವಲ್ಪ ತಡೆ ರಥದ ಗಾಲಿಯನ್ನು ಮೇಲಕ್ಕೆತ್ತುವೆನು ಅರ್ಜುನ ದೇವ ಈ ಸಮಯವನ್ನು ಬಿಟ್ಟರೆ ನೀನು ಕರ್ಣನನ್ನು ಜಯಿಸಲಾರೆ ಮೂಡು ಬಾಣಗಳನ್ನು ದೇವ ನಿರಾಯುಧನಾಗಿ ನಿಂತಿರುವ ಹೇಗೆ ಕೊಲ್ಲಲಿ ದೇವ ಈ ನಿರಾಯುಧನಾಗಿ ನಿಂತಿರುವ ಇವನು ಹೇಗೆ ಕೊಳ್ಳಲಿ ಅರ್ಜುನ 7 ಜನ ರಥಿಕರು ಸೇರಿಕೊಂಡು ಅಭಿಮನ್ಯುವನ್ನು ಕೊಂದದ್ದು ನಿನಗೆ ನೆನಪಿಲ್ಲವೇ ಮರೆತಿದ್ದೆ ದೇವ ಅಂದು 7 ಜನ ಮಹಾರಾಜಿಗಳು ಏನು ಹೊರೆಯದ ಅಳಿಸುವ ಸುಳೆಯನ್ನು ಕೊಂದಾಗ ಎಲ್ಲಿ ಹೋಯ್ತು ನಿಮ್ಮ ಧರ್ಮ ಬುದ್ಧಿ ಇದೋ ಅನುಭವಿಸು ಪರಮಾತ್ಮ ಎಲೆಲವೋ ದುಶ್ಯಾಸನ ನಿಂತೇಕೆ ಗಂಟಲು ಬಿರಿಯುವಂತೆ ಅರುಚುತ್ತಿರುವೆ ಇದೋ ನಿನಗಾಗಿ ಕಾದು ನಿಂತಿರುವೆನು ನಿನ್ನ ತಮ್ಮಂದಿರ ರಕ್ತದಿಂದ ನನ್ನ ಕಥೆ ನಿರುಸ್ತಗೊಂಡಿದೆ ಸಿದ್ಧನಾಗು ಯುದ್ಧಕ್ಕೆ ಸಿದ್ಧನಾಗು ಪಾಂಚಾಲಿ ಎಲ್ಲಿರುವೆ ಬಾ ಇದು ಅಜ್ಜು ಮುಡಿಯ ಕಟ್ಟು ಕೇಶವನ್ನು ಪ್ರಾಣೇಶ್ವರ ನೀವು ನನಗೆ ಕೊಟ್ಟಿರುವ ಇನ್ನೂ ಒಂದು ಪ್ರತಿಜ್ಞೆ ಬಾಕಿ ಇರುವುದು ಅದನ್ನು ಮಾಡೇ ಮುಗಿಸುವೆನು ನಡೆ ಹೋಗೋಣ ರಣರಂಗದಲ್ಲಿ ಕೌರವರ ಹೆಣಗಳೆಲ್ಲ ಉದುರಿ ಬಿದ್ದಿವೆ
ಇದು ಯಾರ ರುಂಡ? ದೃಢ ದುಶ್ಯಾಸನದ ರುಂಡ. ಗಂಡು ರಾಯರ ಗಂಡ ಶಕುನಿ ರಚಿಸಿದ ರಣಕುಂಡದಲ್ಲಿ ಉರುಳಿರುವ ಹೆಣಗಳ ಮುಂಡ. ಆ ಕೌರವರ ಅನುಜರ ಹೆಣಗಳ ತಂಡೋಪತಂಡ. ಅದು ಆ ದುರ್ಯೋಧನ ಇತ್ತಲೇ ಬರುತ್ತಿರುವನು. ಸ್ವಲ್ಪ ಮರೆಯಾಗಿ ನಿಂತುಕೊಳ್ಳುವೆನು. ಉಡಿದಿರ್ದು ಕೈದ ನೆತ್ತರ ಕಡಲೊಳಗೆ ಉಡಿದಿರ್ದು ಕೈದು ನತ್ತರ ಕಡಲೊಳಗೆ ದಡಿಪೆಡಂಗಳಂ ದಾಟಿ ದಡಿಪೆಡಂಗಳಂ ದಾಟಿ ದಡಿಪೆಡಂಗಳಂ ದಾಟಿ ತನ್ನವರ ನುಡುಕುತ್ತ ಹೊರಟನು ಕುರುಪತಿ. ಹೊರಟನು ಕುರುಪತಿ. ಏನೀ ಸ್ಮಶಾನ ಕುರುಕ್ಷೇತ್ರದಲ್ಲಿ ಒರಳಾಡುತ್ತಿರುವ ಎಣಗಳ ವಿಚಿತ್ರ ವರ್ಣ. ಇದಾರ ಹೆಣ? ಹೋ, ನನ್ನ ಮಗ ಲಕ್ಷಣ ಕುಮಾರ ಮಗನೇ. ಯಾವ ಮಗನಿಂದ ತಂದೆಯ ಅಂತಿಮ ಯಾತ್ರೆಯ ತಿಲಾಂಜಲಿಯ ತರ್ಪಣ ಕೊಡಬೇಕಾಯಿತು? ಆ ಮಗನಿಗಿಂದು ತಂದೆಯೇ ತರ್ಪಣ ಕೊಡಬೇಕಾಯಿತು. ನಿನ್ನ ತಂದೆ ನದೃಷ್ಟ ಮಗನೇ, ನದೃಷ್ಟ. ಇದ್ಯಾರ ಹೆಣ? ಓ, ಭರತ ವರ್ಷದೊಳೊಂದು ಸಿಡಿಲ ಮರಿ ಸಿಂಹ ಕಿಶೋರಿ ಮಗನೇ ಅಭಿಮನ್ಯು. ನೀನಲ್ಲವೇನೋ ಸರದಾರ? ನಿನ್ನ ಕೊಲೆಗೆ ಕಾರಣನಾದ ನಾನು ಪರಮಘಾತುಕ ಮಗನೇ, ಪರಮಘಾತುಕ. ಇದುವರೆವಿಗೂ ಯಾರಿಗೂ ಸ್ಥಿರವಾಗದಿರುವ ಈ ಕುರುಪತಿಯು ನಿನಗೆಂದು ಸ್ಥಿರವಾಗಿರುವೆನು. ನನ್ನನ್ನು ಕ್ಷಮಿಸು ಕಂದ, ನನ್ನನ್ನು ಕ್ಷಮಿಸು.
ಚಚಾ ಇದ್ಯಾರ ಹೆಣ? ಓ, ಪೋರ್ತನ ಗುಂಡಿಗೆಯ ಕಿತ್ತೊಗೆಯಲು ಪಂತ ಮಾಡಿ ಪಾಂಡವರ ಹರಿದಳವ ದರದಿಟ್ಟು ಬಾಣ ದತ್ತ ನನ್ನ ಪರಮಾಪ್ತ ಗೆಳೆಯ ರಾಧೆಯ. ಇಂದು ನೀನು ನನ್ನನ್ನ ಅಗಲಿಬಿಟ್ಟೆಯ. ಓ ಸಿಂಹಬಲ ಪರಾಕ್ರಮಿ ನನ್ನ ರುಜ ದುಶ್ಯಾಸನ ಮಡಿದು ಓದೆಯ ತಮ್ಮ, ಮಡಿದು ಓದೆಯ. ನನ್ನ ಕುರುಕುಲವೇ ಲಯವಾಗಿ ಹೋಯಿತು. ನನ್ನ ಕುರುಕುಲವೇ ಲಯವಾಗಿ ಹೋಯಿತು. ಮೊಳಗಿಸಿದೇನಾ ಕೌರವ ಕಹಳೆ, ಮೊಳಗಿಸಿದೇನಾ ಕೌರವ ಕಹಳೆ. ಆದರೆ ಪರೆ ರಾಜ್ಯದ ಕಳೆ. ಆದರೆ ಪರೆ ರಾಜ್ಯದ ಕಡೆ ಎಲ್ಲೆಲ್ಲಿ ನೋಡಲಿ ದುಃಖದ ಸಂಕೋಲೆ. ಎಲ್ಲೆಲ್ಲಿ ನೋಡಲಿ ದುಃಖದ ಸಂಕೋಲೆ. ಕೈಯಾರೆ ಗೈಡೆರೆ ಕೋರಳದಿ ಕೊನೆ. ಕೈಯಾರ ಗೈದನೆ ಕೋರಳದಿ ಕೊನೆ. ಜಾರಿದಡಿ ರಾಜನ ಕೊಂಬೆ ನೀಡಿದಳೆ ಕುರುಮಸಣವಾ. ಜಾರಿದಡಿ ರಾಜನ ಕೊಂಬೆ. ಛಲದೊಂದು ಮಲ್ಲ
ಎಂದೆಂಬ ಸೊಲ್ಲ ಭುವಿಯಲ್ಲ ನುಡಿಯಲ್ಲ ಜಲಜಂಗಮಲ್ಲ ಎಂದೆಂಬ ಸೊಲ್ಲ ಭುವಿಯಲ್ಲ ನುಡಿಯಲ್ಲ ಅಂತಿದ್ದ ದೊಡ್ಡ ಇದ್ದಾಯ್ತ ನರಕ ಪಂಡಿತ ವಿಜಯ ಹಳಕ ಅಂತಿದ್ದ ದೊಡ್ಡ ಇದ್ದಾಯ್ತ ನರಕ ಪಂಡಿತ ವಿಜಯ ಹಳಕ ವಿಷದರ್ಪದಂತೆ ದುಡು ದರ್ಪ ತೋರಿ ಕಸವಾಯ್ತೆ ಎನ್ನಪ್ಪ ಕಸವಾಯ್ತೆ ಎನ್ನಪ್ಪ ಜಾರಿದಡಿ ರಾಜ್ಯ ಗೊಂಬೆ ನೀಡಿದಳೆ ಕುರ್ಮಸಣವ ಜಾರಿದಳೆ ರಾಜ್ಯದ ಗೊಂಬೆ ಶಂಕರ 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 ಅಯ್ಯೋ ಸುಯೋಧನ ಸುಯೋಧನ ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು ಕೌರವೇಶ್ವರ. ಶಾಂತರಾಗು ಸುಯೋಧನ, ಶಾಂತನಾಗು. ಶಾಂತಿ ಶಾಂತಿ ನನ್ನ 99 ಮಂದಿ ಸಹೋದರರನ್ನು ಆ ಭೀಮನ ಗದಾ ದಂಡಕ್ಕೆ ಬಲಿಕೊಟ್ಟ ನನಗೆ ಶಾಂತಿ. ನನ್ನ 11 ಅಕ್ಷೋಹಿಣಿ ಸೈನ್ಯವನ್ನು ಆ ಪಾರ್ಥನ ಭರ್ಜನಾಸ್ತ್ರಕ್ಕೆ ಬಲಿಕೊಟ್ಟ ನನಗೆ ಶಾಂತಿ. ಅರಿಯದ ಸುಳೆಯಾದ ಅಭಿಮನ್ಯುವನ್ನು ಆಲಂಕಿಸುವ ನೆಪದಲ್ಲಿ ಇರಿದು ಕೊಲ್ಲಿಸಿದ ಈ ಕರಾಳ ಹೃದಯನಿಗೆ ಶಾಂತಿಯೇ ಇಲ್ಲ ಇಲ್ಲ. ನನಗೆ ಶಾಂತಿ ಇಲ್ಲ, ಸಮಾಧಾನವಿಲ್ಲ. ಏಕಿಲ್ಲ ಏಕಿಲ್ಲ? ನನ್ನ ಹೃದಯದಲ್ಲೊಂದು ಶಾಂತಿ ಹಡಗಿದೆ. ಕರಾಳ ರಕ್ಕಸನಂತೆ ನನ್ನ ಕಿರಿಯ ಸಹೋದರರನ್ನೆಲ್ಲ ಹರಿದರಿದು ತಿಂದ ಆ ಕಿರಾತಕ ಭೀಮನ ಕಿನ್ನರಿಯ ನಡೆದು ಆ ಪಾಂಡವರ ರುಂಡಗಳನ್ನು ತೊಡೆದ. ಭೂ ಗರ್ಭದಲ್ಲಿರಿಸಿದಾಗಲೆಲ್ಲವೇ ನನಗೆ ಶಾಂತಿ. ಆಗ ನನ್ನ ಈ ಗದಾ ದಂಡಕ್ಕೆ ವಿಶ್ರಾಂತಿ. ಅದುವರೆಗೂ ನನಗೆಲ್ಲಿಯ ಶಾಂತಿ? ಮಾವ, ಸುಯೋಧನ ಸುಯೋಧನ, ಇಂದು ಯುದ್ಧದ ಕಡೆಯ ದಿನ.
ಏನಾದರೊಂದು ಉಪಾಯವನ್ನು ತಿಳಿಸಬಲ್ಲೆಯ? ಉಪಾಯವೆಂದೊಡನೆ ಜಾತಕಕ್ಕೆ ಬಂತು. ಕೌರವೇಶ್ವರ, ಮಾವ, ಏನು ಮಾಡುವುದಿಲ್ಲ ತಾನೆ? ಹೇಳು ಮಾವ. ನನ್ನ ಉಪಾಯವನ್ನು ಕೇಳಿಬಿಟ್ಟರೆ ನಿನ್ನ ಜನ್ಮ ಸಾರ್ಥಕ. ಅದೇನು ಮಾವ ನಿನ್ನ ಉಪಾಯ? ನೀನು ನಾನು ನೀನು ಹೇಗೆ ಹೇಳಿದೆ, ನೀನು ಪಾಂಡವರಲ್ಲಿ ಆ ಪಾಂಡವರಲ್ಲಿ ಆ ಪಾಂಡವರಲ್ಲಿ ಪ್ರಾಣ ಭಿಕ್ಷೆ ಕೇಳಿಕೋ. ಏನಿ ಭೀಕರ ಭಯಂಕರ ಕಳ್ಳ ಕಠೋರವಾಣಿ, ಏನಿ ಹೃದಯಗಾತ, ಯಾರೇ ವಂಚಗಾತ. ತಲೆ ಹೊಡೆದುಕೊಂಡು ಸಾಯಲೇ ಇಲ್ಲ ಎಲೆ ಬಡಿದುಕೊಂಡು ಸಾಯಲೇ ಎಲ್ಲ ಅಂಜದೆ ಎಳ್ಕದೆ ಈ ದಕ್ಷ ಸಾಮ್ರಾಟನಿಗೆ ಪ್ರಾಣ ಭಿಕ್ಷೆ ನೀಡುವ ಈ ದಕ್ಷ ನಾಲಿಗೆಯನ್ನು ಕಿತ್ತು ಬಿಸಾಡಲೇ. ಎಂತಹ ಕಠೋರವಾದ ಶಬ್ದ! ಅಟ್ಟಾಸದೆ ಮೆರವ ದಿಟ್ಟ ಶತ್ರುಗಳು ಎಲಮೆಟ್ಟಿ ತೆಗೆಯುವ ಪಟ್ಟಗಾರನಿಗೆ ಶಿಕ್ಷೆ. ಕೇವಲ ಪ್ರಾಣ ಭಿಕ್ಷೆ. ಕಂಡ ಕಂಡ ವೈರಿಗಳ ರುಂಡ ಮಾರಿಸುವ ಅಖಂಡ ದಂಡ ಸಾಮ್ರಾಟನಿಗೆ ಶಿಕ್ಷೆ. ಕೇವಲ ಪ್ರಾಣ ಭಿಕ್ಷೆ. ಶಕುನಿ, ಶಕುನಿ, ಈಗ ತಿಳಿಯಿತು, ನೀನು ನನ್ನ ಸೋದರ ಮಾವನಾದ ಶಕುನಿ ಅಲ್ಲ. ಇದುವರೆವಿಗೂ ನನ್ನ ಎಗಲೇರಿ ಕುಳಿತಿದ್ದ ಜನ್ಮಸ್ಥಾನಿ. ನಿನ್ನ 100 ಮಂದಿ ಸಹೋದರರನ್ನು ಬಂಧನದಲ್ಲಿಟ್ಟು ಕೊಂದ ಅಧಿಕಾರಕ್ಕೆ ನಿನ್ನ ಒಡಲಲ್ಲಿ ಹಗೆಯ ಹಂಬಲವನ್ನು ತುಂಬಿ ಕೊಂದೇ ನಮ್ಮೆಲ್ಲರನ್ನು. ನಿನ್ನ ಸೇಡಿನ ಸಿಂಹ ರಣವನ್ನು ಒಪ್ಪು ನೆಕ್ಕಿತು ನಮ್ಮೆಲ್ಲರ ರಕ್ತವನ್ನು ಅಬ್ಬರಿಸಿ ಬೊಬ್ಬಿರಿದು ಕೋಲ್ಗೆರೆಯಿತು ನಮ್ಮೆಲ್ಲರನ್ನು. ಆದರೂ ನಾನು ಬೆಚ್ಚಿದನೆ, ಬೆದರಿದನೆ, ಅಂಜಿದನೆ, ಅಳಕಿದನೆ. ಆ ಪಾಂಡವ ಕುನ್ನಿಗಳಲ್ಲಿ ತಲೆ ಬಗ್ಗಿಸಿ ಪ್ರಾಣ ಭಿಕ್ಷೆ ಬೇಡುವ ಭಿಕ್ಷಕ ನಾನಲ್ಲವೋ? ನಾನಿನ್ನು ದಕ್ಷ ಹೋಗು, ನಿನ್ನನ್ನು ಮುಟ್ಟುವುದಿಲ್ಲ. ಶತ್ರು ಪಕ್ಷವನ್ನು ಸೇರು. ಈ ಗಂಟನೆಯ ಬಿಸಿ ರಕ್ತ ಮುಗಿಲು ಚೆಮ್ಮುವುದನ್ನು ಕಂಡು ಚಕಿತನಾಗುವೆ. ಇಲ್ಲ, ಮಿತ್ರನಂತೆ ನನ್ನ ಸಂಗಡ ಬಾ. ರಣರಂಗದ ರಕ್ತದ ಮಡುವಿನಲ್ಲಿ ಶತ್ರುಗಳ ರುಂಡಗಳು ತೇಲಾಡುವುದನ್ನು ಕಂಡು ಸಂತೋಷ ಪಡುವೆಯಂತೆ. ಎಂಥ ದಿಟ್ಟ ಪುರುಷನಯ್ಯ ಈ ಕೌರವೇಶ್ವರ. ಸಾವು ಬಂದರೂ ಹಂಜದೆ ಅಳುಕದೆ ನಗುತ್ತಲೇ ಹೋಗುತ್ತಿರುವನು. ನಡೆ ನಡೆ ಕೌರವೇಶ್ವರ, ನಾನು ತಾನಿನ್ನೆಷ್ಟು ದಿನ ಬದುಕಿಯಾನು.
ನಾನು ನಿನ್ನನ್ನೇ ಹಿಂಬಾಲಿಸಿ ಹೊರಡುವೆನು. ನಡೆ. ಇಡೀ ಎಲ್ಲಿಗೆ ಗಾಯ ಮಾಡುತ್ತಿರುವೆ? ಓ ಹೆಗ್ಗುಲಿ, ನೀನಲ್ಲವೇ ನಮ್ಮನ್ನು ಕಾಡಿಪಾಲು ಮಾಡಿದ್ದು? ಅಂದು ನೀನಲ್ಲವೇ ತುಂಬಿದ ಸಭೆಯಲ್ಲಿ ವಾಗ್ದಾಳಿಯ ಒತ್ತಾಪರಣಕ್ಕೆ ಸಲಹೆ ನೀಡಿದವನು. ಈಗ ಅನುಭವಿಸು. ನಕುಲ ಸಹದೇವರೇ, ನಕುಲ ಸಹದೇವರೇ, ಸ್ವಲ್ಪ ತಡೆಯಿರಿ. ನಾನು ನನ್ನ ಸಹೋದರನನ್ನು ಆ ಕೌರವರು ಕೊಂದರೆಂಬ ಕಾರಣಕ್ಕೆ ಸಾವಿರಾರು ತಂತ್ರಗಳನ್ನು ಹೂಡಿದ ಈ ಶಕುನಿ ಈ ವಿಷಯವನ್ನ ಆ ಧರ್ಮಾನಂದರನಿಗೂ ತಿಳಿಸಿಬಿಡಿ. ಶ್ರೀಕೃಷ್ಣ ಪರಮಾತ್ಮ ತಿಳಿಸಿಬಿಡು. ಓ ಶಂಕರ, ಅದೋ ನೋಡು ಆಳಾದ ಹಸ್ತಿನಾವತಿಯ, ಅದೋ ನೋಡು. ಸಗುನೆ ತಂತ್ರದಿಂದ ನಾನು ವ್ಯಾಜವನ್ನು ಹೂಡಿದೆನು. ಸಗುನೆ ತಂತ್ರದಿಂದ ನಾನು ವ್ಯಾಜವನ್ನು ಹೂಡಿದೆನು. ರಾಜ್ಯದಾಸೆಯಿಂದ ನಾನು ರಾಜ್ಯದಾಸೆಯಿಂದ ನಾನು ಯುದ್ಧವನ್ನು ಹೂಡಿದೆನು. ಯುದ್ಧವನ್ನು ಹೂಡಿದೆನು. ಅದೋ ನೋಡು ಆಳಾದ ಹಸ್ತಿನಾವತಿಯ, ಇದೋ ನೋಡು. ಸಭೆಯೊಳಗೆ ಪರಸತೆಯ ಅವಮಾನಗೊಳಿಸಿ ನಾನು ಸಭೆಯೊಳಗೆ ಪರಸತೆಯ ಅವಮಾನಗೊಳಿಸಿ ನಾನು ರಾಜ್ಯದಾಸೆಯಿಂದ ನಾನು ರಾಜ್ಯದಾಸೆಯಿಂದ ನಾನು ಯುದ್ಧವನ್ನು ಹೂಡಿದೆನು. ಇದೋ ನೋಡು ಆಳಾದ ಹಸ್ತಿನಾವತಿಯ, ಇದೋ ನೋಡು. ಆಂದೋಲನ ಏನಿ ಹಣಕದ ನಗುವಿನ ಶಬ್ದ, ಮತ್ತದೇ ಶಬ್ದ, ಇದಿನ್ಯಾವ ಶಬ್ದ? ಮತ್ತದೇ ಕರಾಳ ನಗು. ಶಬ್ದ
ಇಂದು ಘೋರ ಗುಂಡಾರಣ್ಯದಂತಾವರಿಸಿದೆ ಶೋಭೆ. ಇಂದೊಂದು ದಿನ ರಾಜಮದದ ಕಬ್ಬಿನಿಂದ ಪರಿಸಿ ಆರ್ಪಡಿಸುತ್ತಿದ್ದ ಈ ಸಭಾಂಗಣ ಎಂದು ನಿಶ್ಶಬ್ದ ವಾತಾವರಣ. ಮಹಾಸತಿ ದ್ರೌಪದಿಯ ಮಾನರತ್ನದೋತ್ಸವ ಕಿತ್ತೆಸೆದು ಕರಾಳನಗೆ ಆಗಿ ಕೇಗೆ ಹಾಕಿದ ಈ ಸಭೆ ಎಂದಾಯಿತು ನಿಸ್ಸಭೆ. ಅದು ಮುಡಿಗೆದರಿ ನಿಂತಿಗಳು ರಣದೋಳು ರಕ್ತಾಕ್ಷಿ ಪಾಂಚಾಲಿ. ಆ ಕರಾಳ ಕುರುಭೈರವಿಯ ತೆರೆದ ಜಬ್ಬ ಈಗಾಯಿತು ನನ್ನ ಕುರು ಸಮೂಹದ ನರಬಲಿ. ಏ ಕದನದಕ್ಕಲಿ ಕುರುರಾಯ, ಇದು ನೀ ಬಯಸಿದೂಟವಯ್ಯ, ಇದು ನೀ ಬಯಸಿದೂಟವಯ್ಯ. ಸುಯೋಧನ ಸಾಮ್ರಾಟ, ಇದೇನು ನೀ ಛಲ ಹಿಡಿದು ಬಯಸಿದೂಟ? ಇದು ಕ್ರೂರಗೈದ ವಿರಿಗೈದ ರೋಮಾಂಚನದಾಟ. ಇಲ್ಲ ಇಲ್ಲ, ಇದು ನಾಗೈದ ಘೋರ ಕೃತ್ಯದ ಸೂಟ. ಭಾರತದ ಕಲಿಸೋಮ ಹಾ ಭೀಷ್ಮ, ನಿನ್ನ ಛಲ ಸಾಧನೆಗೆ ಹಾವುತಿಯಾದನೋ ರಣದಿ ನಿರ್ನಾಮ, ರಣದಿ ನಿರ್ನಾಮ. ರಣದಿ ನಿರ್ನಾಮ. ನಿಜ, 10 ದಿನಗಳ ಘೋರ ಯುದ್ಧದಲ್ಲಿ ಭಾರ್ಗವ ಭೈರವನಂತೆ ಕದನ ಗಂಭೀರರ ಕಡಿಲಿಟ್ಟ ನನ್ನ ಪಿತಾಮಹ ಭೀಷ್ಮ ಎಂದು ಸೇರಿ ಮಲಗಿದೆಯಾ ಈ ಸರಳ ಸಿಂಹಾಸನದಲ್ಲಿ? ಮಹಾವೀರ ಗುರುಶ್ರೇಷ್ಠ ದ್ರೋಣ ಮಡಿದನು, ಮಹಾಗುರು ಶ್ರೇಷ್ಠ ದ್ರೋಣ ರಣದಳು ಹಳಿದನು, ನಿನಗಾಗಿ ತನ್ನವ ಹರಣ ನೀಗಿದನು. ಆ ನಿಜ, ತಾನು ತನ್ನವರೆಂಬ ತಾರತಮ್ಯವನ್ನಡಿದು ಚಕ್ರ ವ್ಯೂಹವನ್ನು ರಚಿಸಿ ವಿಕ್ರಮ ವಿಜಯ ಸಾಧಿಸಿದ ಜಯ ದುರಂತರ ಆಚಾರ್ಯ ದ್ರೋಣ ಇಂದೊರಟೆಯ ನೀ ಪಯಣ. ಹಲೋ, ತ್ಯಾಗ ಜೀವಿ ಮಾಕರ್ಣ ಕಲಿಕರ್ಣ ಹಳಿದನು ನಿನಗಾಗಿ. ತ್ಯಾಗ ಜೀವಿ ಮಹರಣ ಕಲಿಕರ್ಣ ಹಳಿದನು ನಿನಗಾಗಿ. ನಿಜದಿ ತನ್ನ ತನು ಮನವ, ನಿಜದಿ ತನು ಮನವ ಪಾರ್ಥನ ಗುಂಡಿಗೆಯ ಕಿತ್ತೊಗೆಯಲು ಪಂಚ ಮಾಡಿ ಪಾಂಡವರ ಹರಿದರು 18 ಪ್ರಾಣ ತೆತ್ತ ನನ್ನ ಪರಮಾಪ್ತ ಗೆಳೆಯ ರಾಜಯ.
ಹದಮ ಭೀಮನ ಮದವ ಮರ್ತಿಸಲು ಗರ್ಜಿಸಿ ನಿಂತ ನನ್ನರು ದುಶ್ಯಾಸನ ಅಳಿದನು ನಿನಗಾಗಿ ತನ್ನ ಹಸುವನ ಅಳಿದನು ನಿನಗಾಗಿ ತನ್ನ ಹಸುವನ ಓದಮ ಭೀಮನ ಮದವ ಮರ್ತಿಸಲು ಗರ್ಜಿಸಿ ನಿಂತ ಮಲ್ಲರ ಮಲ್ಲ ಮಲ್ಲ ನನ್ನ ಪ್ರಿಯ ಸಹೋದರ ದುಶ್ಯಾಸನ ಎಂದು ನೀ ಕುಳಿತಿದ್ದ ಸಿಂಹಾಸನವೆಂದು ಬರಿದಾಯಿತೆ. ಅಯ್ಯೋ ಅಸಮ ಸಾಹಸಿಗಳಾದ ಪ್ರಿಯ ಬಂಧುಗಳೇ, ನನ್ನ ನಗಲಿ ಓದಿರೆಲ್ಲಿಗೆ ಇರಿ, ಆ ಸ್ವರ್ಗದಲ್ಲಿ ಇರಿ, ಬೇಗ ಬಂದು ಕಾಡುವೆನು ನಾ ನಿಮ್ಮನ್ನು. ವಿಧಿಯ ಹಾಟವಿದು ಕೊಡು, ವಿಧಿಯ ಹಾಟವಿದು ಬಿಡದೆ ಕಾಡುವುದು ವಿಧಿಯ ಕೈ ಚಳಕ. ಯಾರನ್ನು ಬಿಡದಯ್ಯ, ಇನ್ಯಾರನ್ನು ಬಿಡದಯ್ಯ. ವಿಧಿಯ ಹಾಟವಿದು ಬಿಡದೆ ಕಾಡುವಿದು ವಿಧಿಯ ಕೈ ಚಳಕ. ಯಾರನ್ನು ಬಿಡದಯ್ಯ, ಇನ್ಯಾರನ್ನು ಬಿಡದಯ್ಯ. ಯಾರನ್ನು ಬಿಡದಯ್ಯ, ಇನ್ಯಾರನ್ನು ಬಿಡದಯ್ಯ. ಹರಸನಾದರೇನು ಕಲ್ಪನಾದರೇನು, ಹರಸನಾದರೇನು ಕಲ್ಪನಾದರೇನು, ವಿಧಿ ಕೈ ಚಳಕ. ಯಾರನ್ನು ಬಿಡದಯ್ಯ, ಇನ್ಯಾರನ್ನು ಬಿಡದಯ್ಯ. ಯಾರನ್ನು ಬಿಡದಯ್ಯ, ಇನ್ಯಾರನ್ನು ಬಿಡದಯ್ಯ. ವಿಧಿಯ ಹಾಟವಿದು ಬಿಡದೆ ಕಾಡುವುದು ವಿಧಿಯ ಕೈ ಚಳಕ. ಯಾರನ್ನು ಬಿಡದಯ್ಯ, ಇನ್ಯಾರನ್ನು ಬಿಡದಯ್ಯ. ಬಂಧು ಬಳಗವರ್ಯಾರಿಲ್ಲ, ಮುಂದೆ ನಿನ್ನನ್ನು ಕಾಯುವರಿಲ್ಲ. ಬಂಧು ಬಳಗದವರ್ಯಾರಿಲ್ಲ, ಮುಂದೆ ನಿನ್ನ ಕಾಯರಾರಿಲ್ಲ. ಜನನ ಮರಣಗಳೇ ಯಾರನ್ನು ಬಿಡದಯ್ಯ. ಯಾರನ್ನು ಬಿಡದಯ್ಯ, ಇನ್ಯಾರನ್ನು ಬಿಡದಯ್ಯ. ವಿಧಿಯ ಹಾಟವಿದು ಬಿಡದೆ ಕಾಡುವುದು ವಿಧಿಯ ಕೈ ಚಳಕ. ಯಾರನ್ನು ಬಿಡದಯ್ಯ, ಇನ್ಯಾರನ್ನು ಬಿಡದಯ್ಯ. ಯಾರನ್ನು ಬಿಡದಯ್ಯ, ಇನ್ಯಾರನ್ನು ಬಿಡದಯ್ಯ. ಸುಯೋಧನ, ಸುಯೋಧನ ಕಂದ, ಬಂದಿಯ ತಾಯಿ, ಇದು ನಿನ್ನ ಹಸ್ತದ ಆಶೀರ್ವಾದವನ್ನು ಪಡೆದ ನಿನ್ನ ಮಗನ ಬಾಳು ಇನ್ನು ಆರು ತಾಯಿ ಆಡು. ಸುಯೋಧನ, ಈ ದಿನ ನಿನ್ನ ತಾಯಿಯ ಕಣ್ಣಿನಲ್ಲಿ ಸುರಿಯುತ್ತಿರುವುದು ರಕ್ತ ಸುಧಾರೆ ಕಂದ, ರಕ್ತ ಸುಧಾರೆ. ಕುಮಾರ, ಸಾಕು ಕಂದ, ಸಾಕು. ಇದು ಈ ದ್ವೇಷ ಬೇಡ. ಯುದ್ಧದ ಚಿಂತೆಯನ್ನು ಬಿಡು. ಪಾಂಡವರೊಡನೆ ಸಂಧಿಗೆ ಸಮ್ಮತಿಸು. ಮುಂದಿನ ದಿನಗಳಲ್ಲಾದರೂ ಸುಖವಾಗಿ ಬಾಳು ಕಂದ. ಅಮ್ಮ, ನನ್ನ ಎತ್ತ ಮಾತೆ ಗಾಂಧಾರಿಯ ಬಾಯಲ್ಲಿದ್ದ ಗಣಗೋರ ಶಬ್ದ. ಅಮ್ಮ, ಸಹಸ್ರ ಕಾಳ ಸರ್ಪಗಳ ಕಡಿತವನ್ನು ಒಮ್ಮೆಯ ತಡೆಯಬಲ್ಲೆ. ಕೋಟಿ ಕೋಟಿ ಈಡಿಗಳ ಇರಿತವನ್ನು ಒಟ್ಟ
ಎಂದಿಗೆ ಸಹಿಸಬಲ್ಲೆ. ಆದರೆ ಈ ಸಂಧಾನವೆಂಬ ಶಬ್ದವನ್ನು ನಾನು ಕೇಳಲು ತಾಯಿ ಕೇಳನು. ಅಪ್ಪ, ನಿನ್ನ ಹಸ್ತದ ಆಶೀರ್ವಾದವನ್ನು ಪಡೆದ ನಿನ್ನ ಮಗನ ರಣಭುಜದ ಬಲ್ಮೆಯನ್ನು ನೀನೇ ಬಲ್ಲೆಯಲ್ಲವೇ ತಾಯಿ? ಈಗಲೂ ಒಂದು ಮದ್ದಾನಿಯೊಡನೆ ಗುದ್ದಾಡಿ ಅದರ ಮನವನ್ನು ಮುರಿದು ಕೊಲ್ಲಬಲ್ಲೆ. ಸಾವಿರ ಸಿಂಹಗಳನ್ನು ಏಕಕಾಲದಲ್ಲಿ ಸೆಳೆದು ಹಾಕಬಲ್ಲೆ. ಹೀಗಿದ್ದು ಮತ್ತೆ ಪಾಂಡವರೊಡನೆ ಸಂಧಾನವೇ ತಾಯಿ? ಹೋಗದು ಆಗದು. ಈ ಛಲದಂಕಮಲ್ಲನ ಛಲವೆಂದಿಗೂ ಚಲಿಸದು, ಅದೆಂದು ಅಚಲ. ಸ್ವಾಮಿ, ಈಗಲಾದ್ರೂ ನಮ್ಮ ಮಾತನ್ನು ಕೇಳಿ. ಹೆತ್ತ ತಂದೆ ತಾಯಿಯ ಕರಳಿಗೆ ಪುತ್ರ ಶೋಕವೆಂಬ ಬರೆಯನ್ನು ಇಡಬೇಡಿ ಸ್ವಾಮಿ. ಯುದ್ಧರಂಗಕ್ಕೆ ಹೋಗಬೇಡಿ. ಪಾಂಡವರೊಡನೆ ಸಂಧಿಯನ್ನು ಮಾಡಿಕೊಂಡು ಸೌಖ್ಯದಿಂದ ಬಾಳಿರಿ. ಬಾನು ಬಾನು ಬಾನು, ಕೇಳಲಾರೆ ಕೇಳಲಾರೆ ಈ ಕಳ್ಳ ಕಠೋರವಾದಿಗಳನ್ನು. ಮಾತು ಮಾತಿಗೂ ಆ ಪಾಂಡವರೊಡನೆ ಮಧುರ ಮೈತ್ರಿ, ಹೆಜ್ಜೆ ಹೆಜ್ಜೆಗೂ ಪ್ರತಿಬಂಧ. ಎಲ್ಲರನ್ನು ಕಳೆದುಕೊಂಡು ನಾನೊಬ್ಬ ನುಡಿದರೆ ನನ್ನ ಛಲ ಸಾಧನೆಗಾಗಿ ಹೋರಾಡಿ ಮಡಿದ ನನ್ನವರ ಭೂತ ಪ್ರೇತ ಪಿಸಾಚಿಗಳು ಮುಗಿದು ಮುರಿಯುವಂತೆ ನನ್ನ ಮುಖದ ಮೇಲೆ ನಿಂತು ನಕ್ಕು ಹಾಸ್ಯ ಮಾಡದಿರರೆ ಮಾಡೂ ಇಲ್ಲ ಮಾಡಿ. ಇದೇ ಈ ಛಲದಂಕಮಲ್ಲನ ಮುನ್ನುಡಿ, ಇದೇ ಈ ಛಲದಂಕಮಲ್ಲನ ಮುನ್ನುಡಿ, ಇದೇ ಈ ಛಲದಂಕಮಲ್ಲನ ಮುನ್ನುಡಿ. ಕರೆದು ವೈರಿಯ ರುಂಡವನೆಸವೆ, ಪುರಾಣ ಸಂತರ ಪರಮದುರಂತ ಕರೆದು ವೈರಿಯ ರುಂಡವನೆಸೆ. ನರರಿಗದಿರವನು ಆಗಿದನೆಂದೆಗೂ, ನರರಿಗದಿರವನು ಆಗಿದನೆಂದೆಗೂ. ಪ್ರತಾಪ ಪರಕ ಪ್ರಚಂಡ ಕೌರವ, ಪ್ರತಾಪ ಪರಕ ಪ್ರಚಂಡ ಕೌರವ. ಪುರಾಣ ಸಂತರ ಪರಮದುರಂತ ಕರೆದು ವೈರಿಯ ರುಂಡವನೆಸವೆ, ಕರೆದು ವೈರಿಯ ರುಂಡವನೆಸವೆ, ಕರೆದು ವೈರಿಯ ರುಂಡವನೆಸವೆ. ಏನಿ ಸಲೀಲ ಸರೋವರದ ದುರಂತಾರ್ತನಾದ ಧ್ವನಿ, ಏನಿ ಕಲಕಲ ಪಕ್ಷಿಗಳ ನೀನಾದ ಶಬ್ದ, ಏನಿ ಜಲಜಂತುಗಳ ಭೀಕರನಾದ. ಇದೇನು ಕನಸು ಅಥವಾ ಧೀರ ದುರ್ಯೋಧನನ ದಾರುಣ್ಯ ದೃಶ್ಯ ಭ್ರಾಂತಿಯೋ? ಎಲ್ಲ ಕಲ್ಲದೆ ಕರಗುವ ನಿತ್ಯ ನಿರಂಜನೆಯ ಶಾಂತಿಯೋ? ಎಲೆ ಸಲೀಲ ಸರೋವರದ ಸರ್ವ ಜೀವ ಜಂತುಗಳೇ, ಇದುವರೆವಿಗೂ ಯಾರಿಗೂ ಬೆದರದ, ಯಾರ ಆಶ್ರಯವನ್ನು ಕೋರದ ಧೀರ ಕೌರವೇಂದ್ರನಿಂದು ದುಃಖದಿಂದ ಕೈಚಾಚಿ ನಿಮ್ಮ ಮುಂದೆ ರಕ್ಷೆ ಬೇಡುತ್ತಿರುವನು. ಆ ಭೀಮನ ಗದಾಘಾತದಿಂದ ಮಡಿದಿರುವ ನನ್ನ 11 ಅಕ್ಷರಣಿ ಸೈನ್ಯವನ್ನು ಭೀಷ್ಮ, ದ್ರೋಣ, ಕರ್ಣಾದಿಗಳನ್ನು ಈ ಭೂಗರ್ಭ ದಿಗಂತದಿಂದ ತೆಗೆಯಬೇಕಾಗಿರುವುದೇ ನನ್ನ ಪ್ರಥಮ ಗುರಿ. ಆದ್ದರಿಂದ ನಾನು ಸಲೀಲ ಸರೋವರ ಮಂತ್ರವನ್ನು ಪಠಿಸುವವರೆವಿಗೂ ನನಗೆ ಅವಕಾಶವನ್ನು ಕೊಡಿರಿ, ನನಗೆ ಅವಕಾಶವನ್ನು ಕೊಡಿ. ದೇವ, ಎಷ್ಟು ಹುಡುಕಿದರೂ ಆ ಸುಯೋಧನನ ಸುಳಿವೇ ಇಲ್ಲವಲ್ಲ. ಧರ್ಮನಂದನ, ಪರಮಾತ್ಮ, ಆ ದುರ್ಯೋಧನನು ಈ ವೈಶಂಪಾಯನ ಕೊಳದಲ್ಲಿ ಅಡಗಿ ಕುಳಿತಿರುವನು. ಏನು? ಕೂಗಿರಿ, ಮೇಲೆದ್ದು ಬರುವನು. ನೀರಿನಲ್ಲಿ ಅಡಗಿಕೊಂಡಿರುವನೇ?
ತಮ್ಮ ಸುಯೋಧನ, ವೀರ ಕ್ಷತ್ರಿಯರು ಹೀಗೆ ಪ್ರಾಣ ಭಯದಿಂದ ಎದರಿ ನೀರಿನಲ್ಲಿ ಅಡಗಿಕೊಳ್ಳಬಾರದು. ಹೊರಗೆದ್ದು ಬಂದು ಬಿಡು ತಮ್ಮ, ಹೊರಗೆದ್ದು ಬಂದು ಬಿಡು. ಕೆಲವೋ ಶ್ರೇಯದನ ವೀರ ಕ್ಷತ್ರಿಯನಾಗಿ ಹುಟ್ಟಿ ಪ್ರಾಣ ಭಯದಿಂದ ನೀರಿನಲ್ಲಿ ಅವಿತುಕೊಳ್ಳುತ್ತಿರುವೆಯಾ? ಇದೇನ ನಿನ್ನ ಶೌರ್ಯ? ಹೊರಗೆದ್ದು ಬಂದು ಹೋರಾಡೋ ಅದಮ. ಅಂದು ಸಂಧಿಗಾಗಿ ಬಂದರೆ ಕೆಲವೊಂದು ಬಿಡೆ, ನೆಲವನ್ನು ಕೊಡೆ ಎಂದೇ ಅಲ್ಲ. ಏ ಕೆಲದಂಗ ಮಲ್ಲ, ಏನಾಯ್ತ ನಿನ್ನ ಕೆಲವೆಲ್ಲ? ಎದ್ದು ಬಂದು ಹೋರಾಡು. ಇಲ್ಲವೋ ಸುಯೋಧನ, ಎಲ್ಲರನ್ನು ಕೊಂದು ನೀನೊಬ್ಬನೇ ಬದುಕಬೇಕೆಂದಿರುವೆಯ? ಶಕುನಿ ಅಂತ ನರಾಧಮನು ಕೂಡ ರಣರಂಗದಲ್ಲಿ ಖಡ್ಗ ಹಿಡಿದು ಹೋರಾಡಿ ಮಡಿದನು. ಆದರೆ ಅಖಂಡ ದೋರ್ದಂಡ ಪ್ರಚಂಡನೆಂಬ ಬಿರುದನ್ನು ಪಡೆದ ನೀನು ಕಳ್ಳನಂತೆ ಈ ಸಲಿಲ ಸರೋವರವನ್ನು ಒಕ್ಕೆಯ ರಣ ಹೇಳಿ. ಏ ಜೀವಗಳ್ಳ, ಹೊರಗೆದ್ದು ಬಂದು ಹೋರಾಡೋ. ಸಹೋದರರೇ, ನೀವೆಲ್ಲ ಮೌನವಾಗಿರಿ. ಆತನ ಕಿವಿಗೆ ನನ್ನ ಶಬ್ದ ಬೀಳದೆ ಹೊರತು ಆತನು ಎದ್ದು ಬರುವುದಿಲ್ಲ. ಎಲೇಲವೋ ಸುಯೋಧನ, ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ಆಕ್ರಮಿಸಿದ ವೀರ, ನಿನ್ನ ಆಪ್ತರ ಸಭೆ ಆ ರಸತಲ ಲೋಕದಲ್ಲಿ ಅಡಗಿದೆಯೇನು? ಎದ್ದು ಬಾರೋ, ನಿನಗಾಗಿ ಕಾದು ನಿಂತಿರುವೆನು ಈ ವಿಜಯ ಕೇತು. ನೀನು ಬರದೆ ಹೋದರೆ ಈ ಸರೋವರದ ನೀರನ್ನೆಲ್ಲ ಹೀರಿ ಅನಂತರ ನಿನ್ನನ್ನು ನುಂಗುವೆನು. ರಣಹೇಡಿಯಾದ ನೀನು ರಣರಂಗದಿಂದ ಓಡಿ ಬಂದು ಮೀನು ಮೊಸಳೆ ಕಪ್ಪೆ ವಾಸಿಸುವ ನೀರಿನಲ್ಲಿ ಅಡಗಿ ಕುಳಿತಿರುವೇನು? ಹೊರಗೆದ್ದು ಬಂದು ನೋಡು, ಹೊರಗೆದ್ದು ಬಂದು ನೋಡು. ನಿನಗಾಗಿ ಅದರಿ ನಾನು ನೀರಿನಲ್ಲಿ ಅಡಪಿಕೊಂಡು ಕುಳಿತಿರಲಿಲ್ಲ. ನಿನ್ನೊಡನೆ ಕಾದಾಡುವ ಮೊದಲು ಕ್ಷಣ ಕಾಲ ವಿಶ್ರಾಂತಿಯನ್ನು ಪಡೆಯುತ್ತಿದ್ದೆನು. ಪಾಂಡವ ವೀರರೇ, ನನ್ನೊಡನೆ ಹೋರಾಡುವ ಗಂಡುಗಲಿಗಳ್ಯಾರು? ಮುಂದೆ ಬಂದಿರೋ. ಭೀಮಸೇನ, ಸುಯೋಧನನ ಮಾತಿಗೆ ಏನೆಂದು ಉತ್ತರವನ್ನು ಕೊಡುವೆ? ನೀಲವರ್ಣಧಾರಿ, ನೀನು ಯಾರ ಪಕ್ಷವನ್ನು ವಹಿಸುವೆಯೋ ಅವರಿಗೆ ಜಯವೆಂದು ಅಂದು ನಾನು ದೋರ್ಗಿಗೆ ಬಂದಾಗಲೇ ತಿಳಿದಿದ್ದೆ. ಆದರೆ ಅದಕ್ಕಾಗಿ ನಾನಿಂದು ಅಂಜುವುದಿಲ್ಲ. ಜಗವನ್ನೇ ಜಗ್ಗಿಸಬಲ್ಲ ಈ ಛಲದಂಕಮಲ್ಲ. ಪಾಂಡವ ವೀರರೇ, ನನ್ನೊಡನೆ ಹೋರಾಡುವ ಗಂಡುಗಲಿಗಳ್ಯಾರು? ಮುಂದೆ ಬನ್ನಿರೋ. ತಮ್ಮಂದಿರೇ, ಶಾಂತರಾಗಿರಿ, ಶಾಂತರಾಗಿರಿ. ಸಹೋದರರೇ, ನೀವೆಲ್ಲರೂ ಮೌನವಾಗಿರಿ. ನನಗೆ ಉಳಿದಿರುವ ಬೇಟೆ ಇದು ಒಂದೇ. ಈ ಭೀಮನ ಪ್ರತಿಜ್ಞೆಗೆ ಉಳಿದಿರುವುದೊಂದೇ, ಇದೊಂದು. ಸುಯೋಧನ, ನಾನೇ ನಿನಗೆ ಸರಿಯಾದ ಜೋಡಿ. ಮಾಡು ಯುದ್ಧ, ಕಡಾ ಕಡಿ. ಭೀಮಸೇನ, ನೀನು ನನ್ನನ್ನು ಗೆದ್ದಿದ್ದೆ ಆದರೆ ಈ ಧರಣಿಯ ಸಕಲ ಸಿರಿ ಸಂಪತ್ತುಗಳು ನಿನ್ನದೇ ಆಗುವೆವು. ಸುಯೋಧನ, ನನ್ನನ್ನು ಛೇದಿಸಬಲ್ಲೆ ಆದರೆ ಈ ಪ್ರಪಂಚದಲ್ಲಿ ಅಚಂದರ್ಕವಾದ ಕೀರ್ತಿಯನ್ನು ಗಳಿಸು. ಆ ಒಳದ ಏಟಿಗೆ ದೇಹಗಳು ಪುಡಿ ಪುಡಿಯಾಗಿ ಹೋಗಲಿ. ನಮ್ಮಿಬ್ಬರ ಭಯಂಕರ ಹೋರಾಟ. ಸಿದ್ಧರಾಗು. ಈ ರಸಿಕರಿಗೊಂದು ರಸದೂಟದಂತಿರಲಿ.
ಜಗಚಟ್ಟಿ ಯುದ್ಧ ಮಾಡು. ತಮ್ಮಂದಿರೇ ನಿಲ್ಲಿರಿ. ತಮ್ಮ ಸುಯೋಧನ, ಈ ಅಖಂಡ ಸಾಮ್ರಾಜ್ಯವನ್ನು ನೀನೇ ಅನುಭವಿಸು. ಈಗಲಾದರೂ ನನ್ನ ಮಾತನ್ನು ಕೇಳು, ಸಂಧಿಗೆ ಸಮ್ಮತಿಸು. ನಿನಗೆ ನಿನ್ನ ಸರ್ವ ಅಪರಾಧವನ್ನು ಕ್ಷಮಿಸಿ ನಿನಗೆ ಜೀವದಾನ ಮಾಡುತ್ತೇನೆ. ಎಂತಹ ತುಚ್ಛಮಾನ ಮಾತನ್ನುಚ್ಚರಿಸುತ್ತಿರುವೆಯೋ ಧರ್ಮಜ? ಈ ತುಚ್ಛ ದೇಹದ ಸಾವಿಗೆ ನಾನು ಅಂಜುವನೆ, ಅಳುಕುವನೆ, ಬೆಚ್ಚುವನೆ, ಬೆದರುವನೆ? ಬ್ರಹ್ಮಾಂಡದಡಿಗಲ್ಲ ಬಿಡಿದು ನಡಗಿಸಬಲ್ಲ ಚಂಡ ದೋರ್ದಂಡ ಪ್ರಚಂಡ ಕಲಿಕಂಠಿರುವ ಕದನ ದಮ್ಮೀರರ ಅಹಂಕಾರವನ್ನು ಹೊಡಗಿಸಬಲ್ಲ ಜಗಮಲ್ಲ ಈ ಜಲದಂಕಮಲ್ಲ ಸುಯೋಧನ. ನಿಮ್ಮಲ್ಲಿ ಪ್ರಾಣ ಭಿಕ್ಷೆ ಬೇಡುವ ಭಿಕ್ಷುಕ ನಾನಲ್ಲವೋ? ನಾನಿನ್ನು ದಕ್ಷ. ಇದೆಂತ ಕೆಚ್ಚದೇನು ಕಟ್ಟಿರುವೆಯೋ ದುಷ್ಟ ಕೌರವ? ಎಟ್ಟಿ ಮಣ್ಣಾಗಲು ಬಯಸುತ್ತಿರುವೆಯ? ಕೊಟ್ಟಿ ನಿನ್ನದೇ ಕೊಲ್ಲುವೆ. ದೇವಸೇನ, ಬ್ರಹ್ಮಾಂಡದಡಿಗಲ್ಲ ಬಿಡಿದು ನಡಗಿಸಬಲ್ಲ ದಂಡ ದೋರ್ದಂಡ ಪ್ರಚಂಡ ಗಂಡುಗರಿಯನ್ನು ಎದುರಿ ನಿಲ್ಲಿಸಬಲ್ಲೆಯ ನೀನು? ಮಟ್ಟು ಮಟ್ಟಿಗೆ ಪಟ್ಟಡಿದು ತೋರಿಸುವ ನಿಟ್ಟದೆ ಜಗಜ್ಜತ್ತಿ ಪಟ್ಟುಗಾರ ಈ ಜಗಮಲ್ಲ ಭೀಮಸೇನ. ಮುನಿದತ್ತ ಮುಕ್ಕಣ್ಣ ಮುರಾರನೆ ಬರಲಿ, ನಿನ್ನ ಜಾಡು ಜಾಡಿಗೂ ಬಿಡದೆ ತೋಡು ಜೋಡಿಸುವ ಧೀರ ಎನೆಗಾರ ಈ ಸುಯೋಧನ ಸಾರ್ವಭೌಮ. ಪಟ್ಟು ಪಟ್ಟಿಗೂ ಮಟ್ಟೊಡೆದು ಇಟ್ಟದೆಯ ಶತ್ರುಗಾರ ಈ ಜಗದಟ್ಟಿ ಮಲ್ಲ ಭೀಮಸೇನ ನಿರ್ವನು. ಬರಜಡಿಲ ಮೋರ್ಗರಿವ ಭೈರವಿಯ ಬರಲಿ, ಮುರಿದದ್ದು ಮುಕ್ಕಣ್ಣರೇ ಬರಲಿ, ಆ ಗಗನವೇ ಬೀಳಲಿ. ನಾನು ನೀ ಮಡಿವೆ, ಬೇಡ ನೀ ಕೆಡವೆ, ನಾನು ಚಂಡ, ನಾನು ಪ್ರಚಂಡ. ಕೌರವ, ಭೀಮ, ಇಡಿ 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 ಹೊಡೆ. ಭೀಮಸೇನ, ನಾನು ನಿನಗೆ ಮೊದಲೇ ಹೇಳಲಿಲ್ಲವೇ ಇತರೋಡು ಯುದ್ಧ ಮಾಡು? ಈಗ ಅರ್ಥವಾಯಿತು. ಓಡು ಯುದ್ಧ. ಅಂದು ಅರಿಗಿನ ಮನೆಗೆ ಬೆಂಕಿಡಿಸಿದೆಯಲ್ಲ, ಅದಕ್ಕೆ ಈ ವರಸ. ಅಂದು ನಾನು ರಾಜಸಿಯಾಗದ ಸಭಾ ಮಂಟಪದಲ್ಲಿ ಜಾರಿ ಬಿದ್ದಾಗ ನೋಡು ನಕ್ಕೆ ಅಲ್ಲ, ಅದಕ್ಕೆ ಈ ಬಡಿತ. ರಾಜಸಭೆಯಲ್ಲಿ ಪಾಂಚಾಲಿ ಮಾನವಸ್ತ್ರಾವಣ ಮಾಡಿಸಿದೆಯಲ್ಲ, ಅದಕ್ಕೆ ಈ ವರತ. ನನ್ನ
99 ಮಂದಿ ಸಹೋದರರನ್ನು ಕೊಂದೆ ಅಲ್ಲ, ಅದಕ್ಕೆ ಈ ಬಡಿತ. ಪಾಂಚಾಲಿಯ ರಾಜಸಭೆಯಲ್ಲಿ ತೊಡ ತಟ್ಟಿ ಕೂರಲು ಕರೆದಿಯಲ್ಲ, ಅದಕ್ಕೆ ಈ ಪ್ರಳಯ. ಹಸ್ತಿನಾವತಿಯ ಚಲದಂಕ ಮಲ್ಲನಿಗೆ ಮರಣಕ್ಕೆ ಕಾರಣನಾದ ಈ ಮುರುಳೀಧರ. ಹಸ್ತಿನಾವತಿಯ ಚಲದಂಕ ಮಲ್ಲನಿಗೆ ಈ ಮುರುಳೀಧರ ಶ್ರೀಕೃಷ್ಣ ಪರಮ ಎಸಗಿದ ಅಪರಾಧ ಅವನು ಕರೆದರು ಬರದಾದ. ಎಸಗಿದ ಅಪರಾಧ ಅವನು ಕರೆದರು ಬರದಾದ. ಎಸಗಿದ ಅಪರಾಧ ಕುರು ಪಾಂಡವರಳು ನಡೆಯದ ರಣವ ಪಾಂಡವರಳು ನಡೆಯದ ರಣವ ಗುರು ಪಾಂಡವರಳು ನಡೆಯದ ರಣವ. ಗಾಂಧಾರಿ ದೇವಿಯ ಪ್ರೀತಿಯ ಕುವರ, ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಎಸಗಿದ ಅಪರಾಧ ಅವನು ಕರೆದರು ಬರಗಾದ. ಎಸಗಿದ ಅಪರಾಧ ಶೋಭನ ರಾಜನ ತಂತ್ರಕ್ಕೆ ಸಿಲುಕಿ ಚೌಬಲ ರಾಜನ ತಂತ್ರಕ್ಕೆ ಸಿಲುಕಿ ಶೋಭಲ ರಾಜನ ತಂತ್ರಕ್ಕೆ ಸಿಲುಕಿ ರಣರಂಗದೊಳು ಬಡಿದನು ಕೌರವ. ರಣರಂಗದೊಳು ಮಡಿದನು ಕೌರವ ಎಸಗಿದ ಅಪರಾಧ ಅವನು ಕರೆದರು ಬರದಾದ. ಎಸಗಿದ ಅಪರಾಧ
ಅಯ್ಯೋ ಯುದ್ಧದ ನಿಯಮವನ್ನು ಅತಿಕ್ರಮಿಸಿದನು. ಭೀಮನು ಯುದ್ಧದ ನಿಯಮವನ್ನು ಅತಿಕ್ರಮಿಸಿದನು. ವಾಸುದೇವ, ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಕ ತತ್ರೋ ಶ್ರೀ ವಿಜಯೋ ಭೂತಿರ್ಧ್ರುವ ನೀತಿರ್ಮಹಿರ್ಮಃ ನೀತಿರ್ಮಹಿರ್ಮಃ ನೀತಿರ್ಮಹಿರ್ಮಃ. ಜಯ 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 ಭಾರತ ಜನನಿ ಭಾರತ ಭೂಮಿಯ ಭಾಗ್ಯಲಕ್ಷ್ಮಿ ಪರದಲ್ಲಿ ಅಮ್ಮನು ಅರಸು ಜನನಿ ಪರದಲ್ಲಿ ಅಮ್ಮನು ಮರೆಯದೆ ಪೂಜಿಸಿ ಅದು ನಂದನನ ಮರೆಯದೆ ಪೂಜಿಸಿ ಅದು ನಂದನನ. ಜಯ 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 ಭಾರತ ಜಯ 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 ಭಾರತ ಜನನಿ ಸಕಲ ಶಾಸ್ತ್ರ ಸಾಮ್ರಾಜ್ಯದ ಜನನಿ ಶರಣರ ಸಂಕಟ ನೀಗುವ ಜನನಿ ಮರೆಯದೆ ಪೂಜಿಸಿ ಅದು ನಂದನನ ಮರೆಯದೆ ಪೂಜಿಸಿ ಅದು ನಂದನನ. ಜಯ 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 ಭಾರತ ಜನನಿ ಜಯ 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 ಭಾರತ ಜನನಿ ಜಯ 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 ಭಾರತ ಜನನಿ. ಸಿಮಕ್ರಮಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ.